फर्स्ट क्वेश्चन, हू आर रामन पेरेंट्स? चंद्रशेखर अय्यर एंड पार्वती अम्मा. व्हाई वाज रामन नॉट एबल टू अटेंड स्कूल रेगुलरली? फॉर सिक. ओके गुड. व्हाई डिड नॉट रामन गो टू द यूनाइटेड किंगडम फॉर हायर स्टडीज? बिकॉज अगेन. ओके गुड स्टूडेंट, ऑल ऑफ यू लुक एट द टेक्स्ट बुक. I will read the fourth para. Even as deputy accountant general, Raman mixed with scientists and took interest in science. One day while returning from office, he saw a banner outside a building on which was printed the Indian Association of Scientists. At the sight of that banner, Raman got off the moving train and went to meet the scientists who had gathered in the building. Sometimes later, when he was in Rangoon, he learned that his institution had bought a piece of moderate scientist apprentice. He hurriedly put on his clothes and went to have to look at it. Such was the interest he had in science. In 1911, Raman was appointed special accountant general for post and telegraph in Calcutta. But when he was offered the post of professor at Calcutta University, he jumped at that offer and accepted the post gladly. After working at Calcutta University for 15 years, he became the director of Indian Institution of Science in Bangalore. The Raman Research Institution was started in 1948. Raman resigned his post at the Indian Institution of Science and became the director of the research institution. Here he conducted his research in physics until his death. Okay, students, see fourth para, I will explain. Even as deputy accountant general, Raman mixed with scientists. Even example, Raman yenagitta deputy accountant agi work maartta idala accountant agi adhe tara Raman mixed with scientists and took interest in science. Avarge salpa yaadralli berita idandre avanu scientist alli kuda avanu improve aagta idda. Yaru Sir C.V. Raman and took interest in science. Avarge jaasti yaadralli interest itto science alli. And one day while returning from office, he saw a banner outside in the building on which was printed the Indian Association of Scientists. Avaga one day avanu office inda manege hogta irtane artha aagtade. Yaru Sir C.V. Raman hogta idre one train alli hogta irtane. Avaga ondu scene kaanisutte. Aa scene yenandre the Indian Association of Scientists side of the banner. ಬ್ಯಾನರ್ ಮೇಲೆ ಹಾಕಿರ್ತಾರೆ ಒಂದು ದೊಡ್ಡ ಬಿಲ್ಡಿಂಗ್ ಇರುತ್ತೆ. ಅವ್ನು ಟ್ರೈನ್ ಅಲ್ಲಿ ಹೋಗ್ತಾ ಇರ್ತಾರೆ. ಯಾರು ಸರ್ ಸಿ.ವಿ. ರಾಮನ್. ಅವಾಗ ಅವ್ನಿಗೆ ಏನ್ ಕಾಣಿಸುತ್ತೆ ಅಂದ್ರೆ ದ ಇಂಡಿಯನ್ ಅಸೋಸಿಯೇಷನ್ ಆಫ್ ಸೈಂಟಿಸ್ಟ್ ಅಂತ ಬ್ಯಾನರ್ ಆಗಿರ್ತಾನೆ. ಅದು ನೋಡಿದ ತಕ್ಷಣ ಅವನ ಬ್ಯಾನರ್ ರಾಮನ್ ಗಾಟ್ ಆಫ್ ದ ಮೂವಿಂಗ್ ಟ್ರೈನ್ ಅಂಡ್ ವೆಂಟ್ ಟು ಮೀಟ್ ದ ಸೈಂಟಿಸ್ಟ್ ಹೂ ಹ್ಯಾಸ್ ಗ್ಯಾದರ್ ಇನ್ ದ ಬಿಲ್ಡಿಂಗ್. ಎಲ್ಲರೂ ಸೈಂಟಿಸ್ಟ್ ಏನಾಗಿರುತ್ತೆ, ಆ ದೊಡ್ಡದ ಬಿಲ್ಡಿಂಗ್ ಇದೆ ಅಲ್ವಾ, ಆ ಬಿಲ್ಡಿಂಗ್ ಅಲ್ಲಿ ಅವರೆಲ್ಲ ಸೇರಿರ್ತಾರೆ ಸೈಂಟಿಸ್ಟ್. ಅದರಿಂದ ಅವ್ನು ಏನ್ ಮಾಡ್ತಾನೆ ಸರ್ ಸಿ.ವಿ. ರಾಮನ್ ಕೂಡ ಆ ಟ್ರೈನ್ ಹೋಗ್ತಾ ಇರುತ್ತೆ ಮತ್ತೆ ಸ್ಟಾಪ್ ಅಲ್ಲಿ ಇಳ್ಕೊಂಡ್ಬಿಟ್ಟು ಅವನು ಕೂಡ ಆ ಬಿಲ್ಡಿಂಗ್ಗೆ ಹೋಗ್ತಾನೆ. ಏನಕ್ಕಂದ್ರೆ ಅಲ್ಲಿ ಸೈಂಟಿಸ್ಟ್ ಗೆ ಮೀಟ್ ಮಾಡಕ್ಕೆ ಯಾರು ಸರ್ ಸಿ.ವಿ. ರಾಮನ್. ಸಮ್ಟೈಮ್ಸ್ ಲೇಟರ್ ವೆನ್ ಈ ರಾಂಗೂನ್ ರಾಂಗೂನ್ ಅಂದ್ರೆ ಒಂದು ಅದೊಂದು ಊರ್ ಎಕ್ಸಾಂಪಲ್ ಹಿ ಲರ್ನ್ ದಟ್ ಇಸ್ ಇನ್ಸ್ಟಿಟ್ಯೂಷನ್ ಹ್ಯಾಡ್ ಬಾಟ್ ಎ ಪೀಸ್ ಆಫ್ ಮಾಡರ್ನ್ ಸೈಂಟಿಸ್ಟ್ ಅಪ್ರೆಂಟಿಸ್. ಅವರು ಎಲ್ಲರೂ ಏನ್ ಮಾಡ್ತಾರೆ ಒಂದು ಸೈಂಟಿಸ್ಟ್ ಏನು ಕಲಿಸ್ತಾ ಇರ್ತಾರೆ ಆ ಸಮಯದಲ್ಲಿ. ಹಿ ಹರ್ರಿಡ್ಲಿ ಪುಟ್ ಆನ್ ಹಿಸ್ ಕ್ಲೋತ್ ಅಂಡ್ ವೆಂಟ್ ಟು ಹ್ಯಾವ್ ಲುಕ್ ಅಟ್ ಇಟ್. ಅಂದ್ರೆ ಎಕ್ಸಾಂಪಲ್ ಅವ್ನು ಏನ್ ಮಾಡ್ತಾರೆ, ಬೇಗ ಬೇಗ ಬಟ್ಟೆ ಹಾಕೊಂಡು ಆ ನೋಡಕ್ಕೆ ಹೋಗ್ತಾನೆ ಆ ಸೈಂಟಿಸ್ಟ್ ಗಳಿಗೆ ಅಲ್ಲಿ. ಸಚ್ ವಾಸ್ ಇನ್ ದ ಇಂಟ್ರೆಸ್ಟ್ ಹಿ ಹ್ಯಾಸ್ ಎ ಸೈನ್ಸ್. ಏನಕ್ಕೆ ಅವ್ನು ಹೋಗ್ತಾನೆ ಅಂದ್ರೆ ಅವನಿಗೆ ತುಂಬಾ ಇಂಟ್ರೆಸ್ಟ್ ಆಗಿತ್ತು ಸೈನ್ಸ್ ಅಲ್ಲಿ. ಆ ಸೈಂಟಿಸ್ಟ್ ಏನೋ ಎಕ್ಸ್ಪರಿಮೆಂಟ್ ಮಾಡ್ತಾ ಇರ್ತಾರೆ, ಅದರಿಂದ ಅವನು ಬೇಗ ಬೇಗ ಬಟ್ಟೆಗಳು ಹಾಕೊಂಡು ಅಲ್ಲಿಗೆ ಹೋಗ್ತಾನೆ. ಏನಕ್ಕೆ, ಆ ಸೈಂಟಿಸ್ಟ್ ಗಳಿಗೆ ನೋಡಕ್ಕೆ. ಇನ್ 1911 ಅಲ್ಲಿ ರಾಮನ್ ವಾಸ್ ಅಪಾಯಿಂಟೆಡ್ ಸ್ಪೆಷಲ್ ಜನರಲ್ ಅಕೌಂಟೆಂಟ್ ಫಾರ್ ದ ಪೋಸ್ಟ್ ಆಫ್ ಟೆಲಿಗ್ರಾಫ್ ಇನ್ ಕಲ್ಕತ್ತಾ. ಮತ್ತೆ 1911 ಅಲ್ಲಿ ಅವನಿಗೆ ಅಪಾಯಿಂಟ್ ಆಗುತ್ತೆ. ಅಪಾಯಿಂಟ್ ಅಂದ್ರೆ ಬೇರೆ ಪೋಸ್ಟ್ ಗೆ ಹೋಗೋದು ಅವನು, ಇನ್ನೊಂದು ದೊಡ್ಡದು ಪೋಸ್ಟ್. ಫಸ್ಟ್ ಸ್ಪೆಷಲ್ ಅಕೌಂಟೆಂಟ್ ಜನರಲ್ ಆಗಿ ವರ್ಕ್ ಮಾಡ್ತಾ ಇದ್ದಲ್ವಾ, ಮತ್ತೆ ಅದೇ ತರ ಅವ್ನು ಮಾಡ್ತಾ ಇದ್ರೆ ಇನ್ನೊಂದು ಹೈ ಪೋಸ್ಟ್ ಗೆ ಹೋಗ್ತಾನೆ. ಯಾವ ಪೋಸ್ಟ್ ಅಂದ್ರೆ ಅದು
ಸ್ಪೆಷಲ್ ಅಕೌಂಟೆಂಟ್ ಜನರಲ್ ಫಾರ್ ದ ಪೋಸ್ಟ್ ಆಫ್ ಟೆಲಿಗ್ರಾಫ್ ಅದು ಎಲ್ಲಿ ಇರುತ್ತೆ ಕಲ್ಕತ್ತಾದಲ್ಲಿ ಅಪಾಯಿಂಟ್ ಆಗ್ತಾನೆ ಬಟ್ ವೆನ್ ಇಸ್ ಐ ಆಫರ್ ದ ಪೋಸ್ಟ್ ಆಫ್ ಪ್ರೊಫೆಸರ್ ಇನ್ ಕಲ್ಕತ್ತಾ ಯೂನಿವರ್ಸಿಟಿ ಅದೇ ತರ ಅವನು ವರ್ಕ್ ಮಾಡ್ತಿರ್ತಾನೆ ಯಾವ್ದ್ರಲ್ಲಿ ಅಂದ್ರೆ ಸ್ಪೆಷಲ್ ಅಕೌಂಟೆಂಟ್ ಜನರಲ್ ಗೆ ಆವಾಗ ಇನ್ನೊಂದು ಪೋಸ್ಟ್ ಅವನಿಗೆ ಆಫರ್ ಕೊಡ್ತಾರೆ ಇನ್ನೊಂದು ಯಾವ ಪೋಸ್ಟ್ ಅಂದ್ರೆ ಎಕ್ಸಾಂಪಲ್ ಪ್ರೊಫೆಸರ್ ಅಟ್ ಕಲ್ಕತ್ತಾ ಯೂನಿವರ್ಸಿಟಿ ಪ್ರೊಫೆಸರ್ ಅಂದ್ರೆ ಟೀಚ್ ಮಾಡಕ್ಕೆ ಯಾವ ಯೂನಿವರ್ಸಿಟಿ ಕಲ್ಕತ್ತಾ ಯೂನಿವರ್ಸಿಟಿ ಅವರು ಕರೀತಾರೆ ಇವರಿಗೆ ಆವಾಗ ಅವನು ಏನ್ ಮಾಡ್ತಾನೆ ಸರ್ ಸಿ ವಿ ರಾಮನ್ ಹಿ ಜಂಪ್ ಅಟ್ ದಟ್ ಆಫರ್ ಅಂಡ್ ಆಕ್ಸೆಪ್ಟ್ ದ ಪೋಸ್ಟ್ ಗ್ಲಾಡ್ಲಿ ಅವನು ತುಂಬಾ ಖುಷಿಯಿಂದ ಏನ್ ಮಾಡ್ತಾನೆ ಆಕ್ಸೆಪ್ಟ್ ಮಾಡ್ಕೊಂತಾನೆ ಆ ಪೋಸ್ಟ್ ಗೆ ಅರ್ಥಾತ್ ಯಾವ ಪೋಸ್ಟ್ ಗೆ ಪ್ರೊಫೆಸರ್ ಪೋಸ್ಟ್ ಗ್ಲಾಡ್ಲಿ ಅಂದ್ರೆ ಹ್ಯಾಪಿನೆಸ್ ಆಗಿ ಆಫ್ಟರ್ ದ ವರ್ಕಿಂಗ್ ಅಟ್ ಕಲ್ಕತ್ತಾ ಯೂನಿವರ್ಸಿಟಿ ಫಾರ್ 15 ಇಯರ್ಸ್ ಕಲ್ಕತ್ತಾ ಯೂನಿವರ್ಸಿಟಿ ಇಲ್ಲಿ ಎಷ್ಟು ವರ್ಷ ಅವನು ವರ್ಕ್ ಮಾಡ್ತಾನೆ ಲೆಕ್ಚರರ್ ಆಗಿ 15 ವರ್ಷ 15 ಇಯರ್ಸ್ ಆಗ್ತದೆ 15 ವರ್ಷ ವರ್ಕ್ ಮಾಡ್ತಾನೆ ಕಲ್ಕತ್ತಾ ಯೂನಿವರ್ಸಿಟಿಯಲ್ಲಿ ಅಂಡ್ ಹಿ ಬಿಕಮ್ ದ ಡೈರೆಕ್ಟರ್ ಆಫ್ ದ ಇಂಡಿಯನ್ ಇನ್ಸ್ಟಿಟ್ಯೂಷನ್ ಆಫ್ ಸೈನ್ಸ್ ಇನ್ ಬೆಂಗಳೂರು ಮತ್ತೆ ಎಕ್ಸಾಂಪಲ್ ಅವನು ಬೆಂಗಳೂರಲ್ಲಿ ಇನ್ಸ್ಟಿಟ್ಯೂಷನ್ ಅಲ್ಲಿ ಏನಾಗ್ತಾನೆ ಡೈರೆಕ್ಟರ್ ಆಗಿ ಹೋಗ್ತಾನೆ ಹೆಡ್ ಆಗಿ ಹೋಗ್ತಾರೆ ಅದು ಆದ್ಮೇಲೆ ದ ರಾಮನ್ ಹಿ ಬಿಕಮ್ ಎ ಡೈರೆಕ್ಟರ್ ಆಫ್ ದ ಇಂಡಿಯನ್ ಇನ್ಸ್ಟಿಟ್ಯೂಷನ್ ಆಫ್ ದ ಸೈನ್ಸ್ ಇನ್ ಬೆಂಗಳೂರು ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಸ್ಟಾರ್ಟೆಡ್ ಇನ್ 1948 ಅಲ್ಲಿ ಒಂದು ರಿಸರ್ಚ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡ್ತಾರೆ ಯಾರು ಸರ್ ಸಿ ವಿ ರಾಮನ್ ಅವರೇ ಓನ್ ಆಗಿ ಒಂದು ಸಂಸ್ಥೆ ಏನ್ ಮಾಡ್ತಾರೆ ಸ್ಟಾರ್ಟ್ ಮಾಡ್ತಾರೆ ಎಷ್ಟರಲ್ಲಿ 1948 ಅಲ್ಲಿ ರಾಮನ್ ರಿಸೈನ್ ಹಿಸ್ ಪೋಸ್ಟ್ ಆಫ್ ದ ಇಂಡಿಯನ್ ಇನ್ಸ್ಟಿಟ್ಯೂಷನ್ ಆಫ್ ದ ಸೈನ್ಸ್ ಮತ್ತೆ ಅವರು ಏನ್ ಮಾಡ್ತಾರೆ ಆ ಇಂಡಿಯನ್ ಇನ್ಸ್ಟಿಟ್ಯೂಷನ್ ಆಫ್ ಸೈನ್ಸ್ ಅಲ್ಲಿ ಅವರು ವರ್ಕ್ ಮಾಡ್ತಿರ್ತಾರಲ್ವಾ ಅದು ಏನ್ ಮಾಡ್ತಾರೆ ಮತ್ತೆ ಅವರು ರಿಸೈನ್ ಮಾಡ್ಬಿಟ್ಟು ಅವರು ಓನ್ ಆಗಿ ಓಪನ್ ಮಾಡಿರ್ತಾರಲ್ವಾ ಯಾವ್ದು ಓಪನ್ ಮಾಡಿರೋದು ರಾಮನ್ ಇನ್ಸ್ಟಿಟ್ಯೂಷನ್ ಅಂತ ಅವರು ಸ್ಟಾರ್ಟ್ ಮಾಡಿರ್ತಾರೆ ಮತ್ತೆ ಅದರಲ್ಲಿ ಏನ್ ಮಾಡ್ತಾರೆ ಅವ್ರ ಫೌಂಡರ್ ಆಗಿ ವರ್ಕ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರ ಇನ್ಸ್ಟಿಟ್ಯೂಷನ್ ಅಲ್ಲಿ ಹಿಯರ್ ಹಿ ಕಂಡಕ್ಟ್ ದ ರಿಸರ್ಚ್ ಇಸ್ ಫಿಸಿಕ್ಸ್ ಅಂಟಿಲ್ ಹಿಸ್ ಡೆತ್ ಒಂದು ರಿಸರ್ಚ್ ಮಾಡ್ತಾ ಇದಾರೆ ಫಿಸಿಕ್ಸ್ ತಗೊಂಡು ಅದರಲ್ಲಿ ಅವ್ರು ಏನಾಗ್ತಾರೆ ಡೆತ್ ಆಗೋದು ಆಗ್ತಾರೆ ಅಲ್ಲಿ ರಾಮನ್ ವಾಸ್ ಎ ಗ್ರೇಟ್ ಸೈಂಟಿಸ್ಟ್ ಥ್ರೋ ಔಟ್ ಹಿಸ್ ಲೈಫ್ ವಾಸ್ ಇಂಟೆನ್ಸ್ಲಿ ಅಟ್ಯಾಚ್ ಇನ್ ದ ಸೈನ್ಸ್ ಅವ್ರು ಏನಾಗಿದ್ದಾರೆ ತುಂಬಾ ಗ್ರೇಟ್ ಇವರು ತಮಿಳ್ನಾಡು ಸೈಂಟಿಸ್ಟ್ ಆಗಿರ್ತಾರೆ ತುಂಬಾ ಅವ್ರಿಗೆ ನಾಲೆಜ್ ಇರುತ್ತೆ ಸೈನ್ಸ್ ಬಗ್ಗೆ ಅದರಿಂದ ಅವ್ರಿಗೆ ತುಂಬಾ ಇಂಟ್ರೆಸ್ಟ್ ಸೈನ್ಸ್ ಅಲ್ಲಿ ಇರುತ್ತೆ ಫಾರ್ ದ ಸೇಕ್ ಆಫ್ ಸೈನ್ಸ್ ಇನ್ ವ್ಯೂ ಆಫ್ ದ ಹೈಲಿ ಪೇಡ್ ಪೋಸ್ಟ್ ಆಫ್ ದ ಸ್ಪೆಷಲ್ ಅಕೌಂಟೆಂಟ್ ಜನರಲ್ ಆಕ್ಸೆಪ್ಟ್ ಅಂಡ್ ಪ್ರೊಫೆಷನಲ್ಶಿಪ್ ಅಟ್ ಕಲ್ಕತ್ತಾ ಯೂನಿವರ್ಸಿಟಿ ಮತ್ತೆ ಅವ್ರಿಗೆ ಇನ್ನೊಂದು ಏನಾಗುತ್ತೆ ಅಂದ್ರೆ ಸ್ಪೆಷಲ್ ಅಕೌಂಟೆಂಟ್ ಆಗಿ ಜನರಲ್ ಆಗಿ ಆಕ್ಸೆಪ್ಟ್ ಮಾಡ್ಕೊಂತಾರೆ ಅದೇ ತರ ಮತ್ತೆ ಪ್ರೊಫೆಸರ್ಶಿಪ್ ಆಗಿ ಅವ್ರು ಏನ್ ಮಾಡ್ತಾರೆ ಕಲ್ಕತ್ತಾ ಯೂನಿವರ್ಸಿಟಿಯಲ್ಲಿ ಕೂಡ ವರ್ಕ್ ಮಾಡ್ತಾರೆ ಹೌ ವುಡ್ ಯು ಫಾರ್ಗೆಟ್ ಆಲ್ ಅಬೌಟ್ ದ ಫುಡ್ ಅಂಡ್ ರೆಸ್ಟ್ ವೈಲ್ ಹಿಸ್ ಐ ವರ್ಕ್ ಅಂಡ್ ವೈಫ್ ಆಫ್ಟರ್ ಹಿಸ್ ಟೆಲ್ ದಟ್ ಹಿಸ್ ಬ್ರೇಕ್ಫಾಸ್ಟ್ ಅಂಡ್ ಕಾಫಿ ವಾಸ್ ಸಿಟ್ಟಿಂಗ್ ಕೋಲ್ಡ್ ಅವಾಗ ಏನಾಗುತ್ತೆ ಏನು ನಾವು ವರ್ಕ್ ಮಾಡ್ತಾ ಇದ್ರೆ ಅದರಲ್ಲಿ ಏನಾಗುತ್ತೆ ತುಂಬಾ ಇನ್ವಾಲ್ವ್ ಆಗ್ಬಿಟ್ಟಿರುತ್ತೆ ಎಕ್ಸಾಂಪಲ್ ಅವ್ರ ವೈಫ್ ಇನ್ನ ಬ್ರೇಕ್ಫಾಸ್ಟ್ ಆಗಿರೋದು ಟೀ ಆಗಿದ್ದು ಕಾಫಿ ಆಗಿರೋದು ಅಲ್ಲಿ ಟೇಬಲ್ ಮೇಲೆ ಇಟ್ಬಿಟ್ಟಿದ್ರೆ ಅದ್ ಕಡೆ ಕೂಡ ಅವ್ರು ನೋಡೋದಿಲ್ಲ ಏನಾಗುತ್ತೆ ಒಂದೇ ಕಡೆ ಅವರು ಏನೋ ಒಂದು ರಿಸರ್ಚ್ ಮಾಡಬೇಕು ಅಂತ ಮೈಂಡ್ ಫಿಕ್ಸ್ ಆಗಿರುತ್ತೆ ಅದು ಏನಾಗುತ್ತೆ ಹಂಗೆ ಕೋಲ್ಡ್ ಆಗ್ತಾ ಇರುತ್ತೆ ಆದ್ರೂ ಕೂಡ ಅವರು ಕಾನ್ಸಂಟ್ರೇಷನ್ ಕೊಡೋದಲ್ಲ ಅಷ್ಟು ಅವ್ರು ಏನ್ ಮಾಡ್ತಾರೆ ಒಂದೇ ಕಡೆ ಕಾನ್ಸಂಟ್ರೇಷನ್ ಇರುತ್ತೆ ಅವ್ರಿಗೆ ಲೈಕ್ ಗ್ರೇಟೆಸ್ಟ್ ಸೈಂಟಿಸ್ಟ್ ರಾಮನ್ ಎಸ್ ಯೂನಿವರ್ಸಿಟಿ ಅರ್ಲಿಯರ್ ಇಸ್ ಲೈಕ್ ವೈಲ್ ಟು ವಯೇಜ್ ಇನ್ ಯು ಟು ಯುರೋಪ್ ಈ ಸಾ ದ ವಂಡರ್ಫುಲ್ ಬ್ಲೂ ಆಫ್ ಮೆಡಿಟೇರಿಯನ್ ಸಿ ಎಕ್ಸಾಂಪಲ್ ಇನ್ನೊಂದು ಅವ್ರು ಏನಾಗ್ತಾರೆ ಒಂದು ವಯೇಜ್ ಅಂದ್ರೆ ಜರ್ನಿ ಮಾಡ್ಕೊಂಡು ಎಲ್ಲೋ ಯುರೋಪ್ಗೆ ಹೋಗ್ತಾ ಇರ್ತಾರೆ ಸರ್ ಸಿ ವಿ ರಾಮನ್ ಆ ಸಮಯದಲ್ಲಿ ಯಾವ್ದ್ರಲ್ಲಿ ಹೋಗ್ತಾ ಇದಾರೆ ಅಂದ್ರೆ ಶಿಪ್ ಅಲ್ಲಿ ಅಲ್ಲಿ ಬ್ಲೂ ಮೆಡಿಟೇರಿಯನ್ ಸಿ ಅಂದ್ರೆ ಒಂದು ಬ್ಲೂ ಸಿ ಅಲ್ಲಿ ಅವ್ರು ಹೋಗ್ತಾ ಇರ್ತಾರೆ ಆ ಸಮಯದಲ್ಲಿ ಈ ಸಾಯ್ ವಂಡರ್ಫುಲ್ ಬ್ಲೂ ಮೆಡಿಟೇರಿಯನ್ ಸಿ This led to work on the law of scattering light in liquid and ended his discovery. ಒಂದು ಸ್ಕ್ಯಾಟರಿಂಗ್ ಲೈಟ್ ಆಗ ಇದರಲ್ಲಿ ಎಕ್ಸಾಂಪಲ್ ಆ ನೀರ ಮೇಲೆ ಮಾಡಬೇಕು ಅಂತ ಲಿಕ್ವಿಡ್ ಮೇಲೆ ಮಾಡಬೇಕು ಅಂತ ಯೋಚನೆ ಬರುತ್ತೆ ಹೇಗೆ ಅವಾಗ ಅವ್ರು ಏನ್ ಮಾಡ್ತಾರೆ ಎಂಟೆಡ್ ಇಸ್ ಡಿಸ್ಕವರಿ ಮತ್ತೆ ಏನ್ ಮಾಡ್ತಾರೆ ಸರ್ಚಿಂಗ್ ಮಾಡ್ತಾರೆ ಡಿಸ್ಕವರ್ ಮಾಡ್ತಾರೆ ದ ರಾಮನ್ ಎಫೆಕ್ಟ್ ಅಂತ ಹೆಸರು ಕೊಟ್ಟಿರ್ತಾರಲ್ಲ ಮೊದಲು ಏನಕ್ಕಂದ್ರೆ ಸ್ಕ್ಯಾಟರಿಂಗ್ ಲೈಟ್ಗೆ ಇವ್ರಿಗೆ ಇನ್ನೊಂದು ಏನ್ ಕೊಟ್ಟಾರೆ ರಾಮನ್ ಎಫೆಕ್ಟ್ ಅಂತ ಅದೇ ತರ ಬ್ಲೂ ಮೆಡಿಟೇರಿಯನ್ ಸಿ ಮೇಲೆ ಕೂಡ ಇವರು ಒಂದು ರಿಸರ್ಚ್ ಮಾಡುತ್ತಾರೆ ಮತ್ತೆ ಮಾಡಿದಕ್ಕೆ ಹಿ ವಾಸ್ ಅವಾರ್ಡೆಡ್ ದ ನೋಬಲ್ ಪ್ರೈಸ್ ಫಾರ್ ದಿಸ್ ಇನ್ 1930 ಅಲ್ಲಿ ಗೌರ್ಮೆಂಟ್ ಇಂದ ಅವ್ರಿಗೆ ಇನ್ನೊಂದು ಏನ್ ಕೊಡ್ತಾರೆ ನೋಬಲ್ ಪ್ರೈಸ್ ಕೊಡ್ತಾರೆ ಎಷ್ಟರಲ್ಲಿ 1930 ರಾಮನ್ ವಾಸ್ ಎ ಕೈಂಡ್ ಆಫ್ ಮ್ಯಾನ್ ಅವರು ತುಂಬಾ ದಯಾ ತೋರಿಸೋದು ಜನ ಮೇಲೆ ಯಾರು ರಾಮನ್ ಕೈಂಡ್ ಮ್ಯಾನ್ ಅಂದ್ರೆ ತುಂಬಾ ಕರುಣೆ ತೋರಿಸೋದು
ಪೂರ್ ಪೀಪಲ್ ಗೆಲ್ಲ ಹೆಲ್ಪ್ ಮಾಡೋದು ಆತರ ಎಲ್ಲ ಮಾಡ್ತಾ ಇದ್ರು ಸರ್ ಸಿ ವಿ ರಾಮನ್. ಹಿ ಹೆಲ್ಪ್ ಪೀಪಲ್ ವೆನ್ ಹಿ ವೇರ್ ಇನ್ ದ ಡಿಫಿಕಲ್ಟಿ. ಯಾರನ್ನ ತುಂಬಾ ಕಷ್ಟದಲ್ಲಿದ್ದಾರೆ ಅಂದ್ರೆ ಅವ್ರಿಗೆ ಸಹಾಯ ಮಾಡ್ತಾ ಇದ್ರು ಯಾರು ಸರ್ ಸಿ ವಿ ರಾಮನ್. ವೆನ್ ಹಿ ವಾಸ್ ಎ ವರ್ಕಿಂಗ್ ಅಟ್ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್, ಯಾವಾಗ ಅವರು ಇದು ಮಾಡ್ತಿದ್ದಲ್ಲ ಡೆಪ್ಯೂಟಿ ಅಕೌಂಟೆಂಟ್ ಜನರಲ್ ಆಗಿ, ಎ ವಿಲೇಜರ್ ವೆಂಟ್ ಟು ಹಿಮ್ ಸಮ್ ಬ್ಯಾಡ್ಲಿ ಬರ್ನ್ ಟರ್ನ್ ರುಪೀಸ್ ನೋಟ್. ಎಕ್ಸಾಂಪಲ್ ವಿಲೇಜಸ್ ಅವರು ಏನನ್ನ ಎಕ್ಸಾಂಪಲ್ ಕಂದಾಯ ಏನನ್ನ ಇರುತ್ತೆ ಅಥವಾ ಗ್ರಾಮ ಪಂಚಾಯತ್ಲಿ ಅದು ಕಟ್ಟಕ್ಕೆ ಹೋಗ್ತಾ ಇದ್ರು, ಆ ನೋಟ್ಗಳು ಎಲ್ಲ ಏನಾಗ್ತಾ ಇತ್ತು ಬರ್ನ್ ಆಗ್ಬಿಡ್ತಾರೆ ಸ್ವಲ್ಪ ಸ್ವಲ್ಪ ಸುಟ್ಟೋಗಿತ್ತು. ಆದ್ರೂ ಕೂಡ ಬೇರೆಯವ್ರು ಎಲ್ಲ ಅವ್ರು ಏನ್ ಮಾಡ್ತಾ ಇದ್ರು ಇದು ತಗೊಂಡಲ್ಲ ಹೋಗು ಅಂತ ಕಳಿಸ್ಬಿಡ್ತಾ ಇದ್ರು. ಆದ್ರೆ ಸರ್ ಸಿ ವಿ ರಾಮನ್ ಏನ್ ಮಾಡ್ತಾ ಇದ್ರು ಅದೇ ನೋಟ್ ತಗೊಂಡು ಅವ್ರ ಕೆಲಸ ಕೂಡ ಮಾಡ್ಕೊಡ್ತಾ ಇದ್ರು. ಅಲ್ಲಿ ಎನಿ ಅದರ್ ಪರ್ಸನ್ ಪರ್ಹ್ಯಾಪ್ಸ್ ವುಡ್ ಹ್ಯಾವ್ ಟರ್ನ್ ದ ವಿಲೇಜಸ್ ಅವೇ, ದ ರಾಮನ್ took pity on the villages, examined the notes himself and allowed the villages exchange the burn notes for the new ones. Example, villages alli eshtu jana adanu barli ardogirod notes matte athra ella en maartta idru avu tagondu exchange bere notes kodta idru vasa notes artha agta idya bere avu kodta irilla kalis bidta idru athra kuda ivu en maartta idru aa hale note tagondu ardogirodella tagondu vasa notes ella kodta idru halli people ge. Once at a Raman Research Institute, ಒಂದು ರಿಸರ್ಚ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡಿದಾರಲ್ವಾ ರಾಮನ್, ಎ ಕ್ಯಾಂಡಿಡೇಟ್ ವಾಸ್ ನಾಟ್ ಗಿವನ್ ಅಡ್ಮಿಷನ್, ಹಿ ಡಿಡ್ ನಾಟ್ ವೆಲ್ ಇನ್ ದ ಟೆಸ್ಟ್. ಒಂದು ಟೆಸ್ಟ್ ಕಂಡಕ್ಟ್ ಮಾಡಿರ್ತಾರೆ ಸರ್ ಸಿ ವಿ ರಾಮನ್ ಇನ್ಸ್ಟಿಟ್ಯೂಷನ್ ಅಲ್ಲಿ. ಆ ಸಮಯದಲ್ಲಿ ಒಂದು ಸ್ಟೂಡೆಂಟ್ಸ್ ಆಗಿರ್ತಾನಲ್ಲ ಅವನು ಸ್ಟೂಡೆಂಟ್ಸ್ ಏನಾಗಿರ್ತಾನೆ ಅವನು ಪಾಸ್ ಆಗಿರಲಿಲ್ಲ ಮತ್ತೆ ಅದರಲ್ಲಿ ಏನ್ ಅವ್ರಿಗೆ ಅಡ್ಮಿಷನ್ ಕೊಟ್ಟಿರಲಿಲ್ಲ ರಾಮನ್ ಇನ್ಸ್ಟಿಟ್ಯೂಷನ್ ಅಲ್ಲಿ. ಅಂಡ್ when he is traveling allowances paid, the candidate found that he received more, he turned the office and took his amount. Example, avanu travel madkon bandiddane, example ivu buses alli bandiddane, ivattu exam ide andre entrance exam irutte yenakke andre institution seyakke college alli, aa college alli avuga pass agirilla avanu en martane bere inda papa amount kharch madkon bandiddane bejar inda irtane avage sar si vi raman en martane avanu kharch bitu amount kodtare artha idiya neenu ಅಲ್ಲಿಂದ ಬಂದಿದ್ದೀರೋ ಟ್ರಾವೆಲ್ ಮಾಡ್ಕೊಂಡು ತಗೋ ಈ ಅಮೌಂಟ್ ತಗೊಂಡು ನೀನು ನಿಮ್ಮ ಊರಿಗೆ ಹೋಗು ಅಂತ. ಆವಾಗ ಅವನು ಏನ್ ಮಾಡ್ತಾನೆ, ವೆನ್ ಈ ರಾಮನ್ ಕಮ್ ಟು ಹಿಸ್ ಲೈಫ್ ಸಾರಿ ದ ರಿಟರ್ನ್ ಟು ದ ಆಫೀಸ್ ಟು ಪೇ ಬ್ಯಾಕ್ ದ ಎಕ್ಸೆಸ್ ಅಮೌಂಟ್. ವೆನ್ ದ ರಾಮನ್ ಕಮ್ ಟು ದಿಸ್ ಲೈಫ್ ಕ್ಯಾಂಡಿಡೇಟ್ ಹಾನೆಸ್ಟ್ ಅಂಡ್ ಅಡ್ಮಿಟ್ ಟು ದ ಇನ್ಸ್ಟಿಟ್ಯೂಷನ್, ಕ್ಯಾಂಡಿಡೇಟ್ ಇಸ್ ನಾಟ್ ಏಬಲ್ ಟು ಮೇಕ್ ಔಟ್ ಈಸ್ ವಾಟ್ ಅಡ್ಮಿಟೆಡ್ ವೆನ್ ಹಿ ಹ್ಯಾಡ್ ನಾಟ್ ಡನ್ ವೆಲ್ ಇನ್ ದ ಟೆಸ್ಟ್. ಅವಾಗ ಏನಾಗುತ್ತೆ, ಎಕ್ಸಾಂಪಲ್ ಅವನು ಹುಡುಗ ಆಗಿರ್ತಾನಲ್ವಾ ಮತ್ತೆ ಅವನ ಊರಿಗೆ ಹೋಗ್ಬಿಟ್ಟು ಮತ್ತೆ ಅವ್ರ ಅಮೌಂಟ್ ಕೊಟ್ಟಿರ್ತಾರಲ್ವಾ ಅವರ ಆಫೀಸ್ಗೆ ಹೋಗ್ಬಿಟ್ಟು ತಗೊಳ್ಳಿ ನಿಮ್ಮ ಅಮೌಂಟ್ ಅಂತ ಕೊಟ್ಟಮೇಲೆ ಇವ್ರಿಗೆ ಸರ್ ಸಿ ವಿ ರಾಮನ್ಗೆ ತುಂಬ ಖುಷಿ ಆಗುತ್ತೆ, ಈ ಹುಡುಗ ತುಂಬ ಆನೆಸ್ಟಿ ಮ್ಯಾನ್ ಆಗಿದ್ದಾನೆ ಅಂತ. ಮತ್ತೆ ಏನ್ ಮಾಡ್ತಾರೆ, ಫ್ರೀ ಆಗಿ ಅವ್ರ ಇನ್ಸ್ಟಿಟ್ಯೂಷನ್ ಅಲ್ಲಿ ಕಾಲೇಜ್ ಅಲ್ಲಿ ಫ್ರೀ ಅಡ್ಮಿಷನ್ ಆ ಹುಡುಗರಿಗೆ ಕೊಡ್ತಾರೆ. ಬಿಕಾಸ್ ಆಫ್ ಅವರ್ ಕ್ಯಾರೆಕ್ಟರ್ ಇನ್ಸ್ಟಿಟ್ಯೂಷನ್, ಬಿಕಾಸ್ ಅವರ್ ಕ್ಯಾರೆಕ್ಟರ್ ಹುಡುಗ ಕ್ಯಾರೆಕ್ಟರ್ ತುಂಬಾ ಒಳ್ಳೇದು ಅಂತ ಅಡ್ಮಿಷನ್ ಅಲ್ಲಿ ಕೊಡ್ತಾರೆ. ಯು ಆರ್ ನಾಟ್ ಎ ಗುಡ್ ಅಟ್ ಫಿಸಿಕ್ಸ್ ಬಟ್ ಐ ಕ್ಯಾನ್ ಟೀಚ್ ಯು. ಆದ್ರೆ ಕೂಡ ನಾನು ಫಿಸಿಕ್ಸ್ ಅಲ್ಲಿ ಅಷ್ಟು ನನಗೆ ನಾಲೆಜ್ ಇಲ್ಲ, ಆದ್ರೂ ಕೂಡ ನಾನು ಟೀಚ್ ಮಾಡ್ತೀನಿ ಅಂತ ಹೇಳ್ತಾರೆ ಅಲ್ಲಿ. ನೆಕ್ಸ್ಟ್ ನೋಡೋಣ ಏತ್ ಪ್ಯಾರಾ. ಡ್ಯೂರಿಂಗ್ ದಿಸ್ ಲೈಫ್ ಟೈಮ್ ರಾಮನ್ ರಿಸೀವ್ ಎ ನಂಬರ್ ಆಫ್ ಆನರ್ಸ್ ಅಂಡ್ ಮೆಡಲ್ಸ್ ಇನ್ 1929. ಎಕ್ಸಾಂಪಲ್, ಅವರು ಟೂರಿಂಗ್ ದಿಸ್ ಟೈಮ್ ಈ ಟೈಮಲ್ಲಿ ಅವರು ರಿಸೀವ್ ಅಂದರೆ ತುಂಬ ಸನ್ಮಾನಗಳು ಪಡ್ಕೊಂಡಿರ್ತಾರೆ. ಯಾರು ಆನರ್ಸ್ ಅಂದರೆ ಸನ್ಮಾನಗಳು ಅರ್ಥ ಆಗ್ತದೆ, ಸನ್ಮಾನ ಮಾಡೋದು ಏನಕ್ಕೆ ಅಂದರೆ ಅವರು ಸ್ಪೆಷಲ್ ಅಕೌಂಟೆಂಟ್ ಆಗಿ ಜನರಲ್ ಆಗಿದ್ದರು ಮತ್ತು ಎಮ್ ಎದಲ್ಲಿ ಫಸ್ಟ್ ಬಂದಿದ್ದು, ಕಾಂಪಿಟೇಷನಲ್ಲಿ ಫಸ್ಟ್ ಬಂದಿದ್ದು, ಗೋಲ್ಡ್ ಮೆಡಲ್ ಸಿಕ್ಕಿದ್ರಲ್ವಾ, ಅದರಿಂದ ಬೇಜಾನವರು ಏನು ಮಾಡ್ತಾರೆ ಸನ್ಮಾನಗಳು ಮಾಡ್ಕೊಂಡಿರ್ತಾರೆ ಸರ್ ಸಿ ವಿ ರಾಮನ್. ಆ್ಯಂಡ್ 1929 ಅಲ್ಲಿ ಹಿ ವಾಸ್ ನೈಟೆಡ್ ಬೈ King George and become a Sir C.V. Raman, a number of universities honor him with the doctorates. Example, King George anta irthidane avanu ondo are hesaru avanu en maartane Sir C.V. Raman number of avaru kuda bandibittu ivarge honor sanmana maartare university inda honor maartare doctorate kuda degree padkondirtare yaru Sir C.V. Raman. He was a member of many international scientist organization. In 1954 the government of India awarded him Bharat Ratna award. In 1957 ali
ಅವರು ಇಂಟರ್ನ್ಯಾಷನಲ್ ಇಂದ ಸ್ಟೇಟ್ ಲೆವೆಲ್ ಇಂದ ಎಲ್ಲ ಬಂದ್ಬಿಟ್ಟು ಅವ್ರಿಗೆ ಗೌರ್ಮೆಂಟ್ ಇಂದಾನೆ ಇನ್ನೊಂದು ಅವಾರ್ಡ್ ಕೊಡ್ತಾರೆ. ಅದು ಯಾವ್ದಂದ್ರೆ ಭಾರತ ರತ್ನ ಅವಾರ್ಡ್. ಎಷ್ಟರಲ್ಲಿ 1957 ನಲ್ಲಿ ಭಾರತ ರತ್ನ ಅವಾರ್ಡ್ ಕೊಡ್ತಾರೆ. ಅದೇ ತರ ದ ಸೋವಿಯತ್ ಯೂನಿಯನ್ ಹಾನರ್ಡ್ ಬೈ ಹಿಮ್ ಅವಾರ್ಡ್ ಇನ್ ದ ಇಂಟರ್ನ್ಯಾಷನಲ್ ಲಿವಿಂಗ್ ಪ್ರೈಸ್. ಒಂದು ಸೋವಿಯತ್ ಯೂನಿಯನ್ ಅವರು ಬಂದಿರ್ತಾರೆ, ಒಂದು ಸಂಸ್ಥೆ ಅವರು, ಅವರು ಕೂಡ ಒಂದು ಅವಾರ್ಡ್ ಕೊಡ್ತಾರೆ. ಅದು ಯಾವ್ದಂದ್ರೆ ಇಂಟರ್ನ್ಯಾಷನಲ್ ಲಿವಿಂಗ್ ಪ್ರೈಸ್ ಅಂತ ಅದು ಕೊಡ್ತಾರೆ ಸರ್ ಸಿ ವಿ ರಾಮನ್ಗೆ. ಅದೇ ತರ ಇನ್ನೊಂದು ರಾಮನ್ ಡೈಡ್ ಆನ್ ನವಂಬರ್ 21st 1978 ಅಟ್ ದ ಏಜ್ ಆಫ್ 82. ಅವಾಗ ರಾಮನ್ ಸತ್ತೋಗ್ತಾರೆ. ಯಾವಾಗ ಅಂದ್ರೆ ನವಂಬರ್ 21st ನೈನ್ಟೀನ್ ಸೆವೆಂಟಿಯಲ್ಲಿ ಅವರು ಡೆತ್ ಆಗ್ತಾರೆ. ಅವ್ರ ಏಜ್ ಎಷ್ಟಿರುತ್ತೆ ಅವಾಗ? 82 ಇರುತ್ತೆ. ಇಸ್ ದೆನ್ ಇಂಡಿಯನ್ ಲಾಸ್ಟ್ ಒನ್ ಇಸ್ ಗ್ರೇಟ್ ಸೈನ್ಸ್ ಅಂಡ್ ಈಸ್ ಅವಾರ್ಡೆಡ್ ಗ್ರೇಟ್ ಸೈಂಟಿಸ್ಟ್. ನಾನು ಚಂದ್ರಶೇಖರ್ ತರ ನಾನು ಒಂದು ಮಗ ಆಗಿದ್ದೆ ಅಂತ ಹೇಳ್ಬಿಟ್ಟು ಅವ್ನು ಏನ್ ಮಾಡ್ತಾನೆ, ನಾನು ಫೇಮಸ್ ಸೈಂಟಿಸ್ಟ್ ಆಗಿದ್ದೀನಿ ಅಂತ ಅಲ್ಲಿಗೆ ಲಾಸ್ಟ್ ಒಂದು ಏನ್ ನಿಯಮ್ಸ್ ಇದೆ ಹೇಳ್ಬಿಟ್ಟು ಅವನು ತೀರ್ಕೊಳ್ತಾನೆ ಅಲ್ಲಿ. ಸರ್ ಸಿ ವಿ ರಾಮನ್. Do you understood student? Yes sir. Okay, tomorrow write homework 2 questions. How long did he work at Calcutta University? 15 years. How did the Soviet Union honor him? In same textbook last para, last in second para nida. ಸೋವಿಯತ್ ಯೂನಿಯನ್ ಹೇಗೆ ಹಾನರ್ ಆಗಿತ್ತಂದ್ರೆ, ದ ಗೌರ್ಮೆಂಟ್ ನೈನ್ಟೀನ್ ದ ಸೋವಿಯತ್ ಯೂನಿಯನ್ ಹಾನರ್ಡ್ ಬೈ ಹಿಮ್ ಅವಾರ್ಡಿಂಗ್ ಇಂಟರ್ನ್ಯಾಷನಲ್ ಲಿನಿನ್ ಪ್ರೈಸ್. ಅರ್ಥ ಆಗಿದೆಯಾ? ಓಕೆ ಸ್ಟೂಡೆಂಟ್, ಥ್ಯಾಂಕ್ ಯು.